ಕುಸಿಯಿರಿ, ಕುಸಿಯಿರಿ, ಇನ್ನಷ್ಟು ಕೆಳಮಟ್ಟಕ್ಕೆ ಕುಸಿಯಿರಿ. ಎಷ್ಟೊಂದು ಅವಕಾಶಗಳಿವೆ ನಿಮಗೆ ಕುಸಿಯಲು. ಗುರುತ್ವಾಕರ್ಷಣೆಯೇ ನಾಚಿಕೆಯಿಂದ ತಲೆ ತಗ್ಗಿಸುವಂತೆ ಕುಸಿಯಿರಿ. ಇದು ಕುಸಿತದ ಆರಂಭ ಮಾತ್ರ. ನಿಮ್ಮ ಈ ಕುಸಿಯುವ ಸಾಮರ್ಥ್ಯದ ಮೇಲಿನ ನಂಬಿಕೆಯನ್ನು ಮಾತ್ರ ಕುಸಿಯಲು ಬಿಡಬೇಡಿ. ಇಡೀ ಜಗತ್ತೇ ನಿಮ್ಮ ಈ ಕುಸಿತವನ್ನು ನೋಡುತ್ತಿದೆ. ನಿಮ್ಮಷ್ಟು ಕುಸಿಯಲಾಗುತ್ತಿಲ್ಲವಲ್ಲ ಎಂದು ಒಳಗೊಳಗೆ ತೊಳಲುತ್ತಿದೆ. ಇಷ್ಟು ನಿರ್ಭಿಡೆಯಿಂದ ಕುಸಿಯಲು ನಿಮಗೆ ಮಾತ್ರ ಸಾಧ್ಯ. ಕುಸಿಯಿರಿ, ಕುಸಿಯುತ್ತಲೇ ಇರಿ. ಒಬ್ಬರೇ ಕುಸಿಯಬೇಡಿ. ರೂಪಾಯಿಯೊಂದಿಗೆ ಕುಸಿಯಿರಿ, ಚರಿತ್ರೆಯೊಂದಿಗೆ ಕುಸಿಯಿರಿ, ನಿರ್ಲಜ್ಜತೆಯೊಂದಿಗೆ ಕುಸಿಯಿರಿ, ನಿರ್ದಯತೆಯೊಂದಿಗೆ ಕುಸಿಯಿರಿ, ನಿಮ್ಮ ಹುಸಿ ಹೆಮ್ಮೆಯೊಂದಿಗೆ ಕುಸಿಯಿರಿ. ಈ ಜಗತ್ತು ನಿಮ್ಮಿಂದಲೇ ಕುಸಿಯುವುದನ್ನು ಕಲಿಯುತ್ತಿದೆ ಎಂಬ ನಂಬಿಕೆಯಿಂದ ಕುಸಿಯಿರಿ. ಮುಂಬರುವ ಪೀಳಿಗೆಗಳು ನಿಮ್ಮನ್ನು ಮೀರಿಸಿ ಕುಸಿಯಲು ಪ್ರೇರಣೆಯಾಗುವಂತೆ ಜೋರಾಗಿ ಕುಸಿಯಿರಿ, ಗದ್ದಲದೊಂದಿಗೆ ಕುಸಿಯಿರಿ, 4 ದಿಕ್ಕುಗಳಿಂದ ಕುಸಿಯಿರಿ, ಸಂಪೂರ್ಣವಾಗಿ ಕುಸಿಯಿರಿ, ಕುಸಿಯಿರಿ. ಶತಮಾನಗಳಿಂದ ಒಂದಾಗಿ ನಿಂತ ಸಮಾಜಕ್ಕೆ ಕುಸಿಯುವುದನ್ನು ಕಲಿಸುತ್ತಿರುವುದರ ಬಗ್ಗೆ ನಿಮಗೆ ಹೆಮ್ಮೆ ಇರಲಿ. ಧರ್ಮವನ್ನು, ಕರ್ಮವನ್ನು, ದೇಶವನ್ನು, ಕೋಶವನ್ನು, ಪ್ರಕೃತಿಯನ್ನು, ಸಂಸ್ಕೃತಿಯನ್ನು, ನಿಮ್ಮ ವಿಕೃತಿಯನ್ನು ಹೊತ್ತು ಕುಸಿಯಿರಿ. ಇತಿಹಾಸ ನಿಮ್ಮಷ್ಟು ಕುಸಿದವರನ್ನು ಕಂಡೇ ಇಲ್ಲ. ಕುಸಿಯಲಾರದವರು ನಿಮ್ಮನ್ನು ನಿಂದಿಸುತ್ತಾರೆ, ಹೆದರಬೇಡಿ. ಟೀಕಿಸುತ್ತಾರೆ, ತತ್ತರಿಸಬೇಡಿ. ಪ್ರಶ್ನಿಸುತ್ತಾರೆ, ಉತ್ತರ ಕೊಡುವ ಗೋಜಿಗೆ ಹೋಗಬೇಡಿ. ಓ ಈ ಶತಮಾನದ ಪ್ರಶ್ನಾತೀತ ಮಹಾನುಭಾವರೇ, ಇನ್ನೂ ಎಷ್ಟು ಆಳಕ್ಕೆ ಕುಸಿಯಬಲ್ಲಿರೆಂದು ಇಡೀ ಬ್ರಹ್ಮಾಂಡಕ್ಕೆ ಒಮ್ಮೆ ತೋರಿಸಿಬಿಡಿ. ನಾಳೆ ನಿಮ್ಮ ಈ ಕುಸಿತವನ್ನು ಕಂಡಾದರೂ ಜನರಲ್ಲಿ ಎದ್ದು ನಿಲ್ಲುವ ಜಾಗೃತಿ ಮೂಡಬಹುದು. ಮೇಲೇಳುವುದರ ಮಹತ್ವ ತಿಳಿಯಬಹುದು. ಕಡಿಮೆ ಕುಸಿಯುವುದಕ್ಕೂ ಹೆಚ್ಚು ಕುಸಿಯುವುದಕ್ಕೂ ಇರುವ ವ್ಯತ್ಯಾಸ ಅರಿವಾಗಬಹುದು. ಕುಸಿಯಿರಿ, ಕುಸಿಯುತ್ತಲೇ ಇರಿ. ಕುಸಿತವೆಂಬ ಪ್ರಕ್ರಿಯೆಯೇ ಕುಸಿದು ಹೋಗುವವರೆಗೆ ಕುಸಿಯಿರಿ, ಕುಸಿಯಿರಿ, ಕುಸಿಯುತ್ತಲೇ ಇರಿ.